ಸೊ ಗೈಸ್ ಗುಡ್ ಮಾರ್ನಿಂಗ್ ಆ್ಯಂಡ್ నేను ನೈಟ್ ಸ್ಟೇ ಆಗಿದ್ದಿದ್ದು ಇಲ್ಲೇ ಸೈಕಲೆಲ್ಲ ಮೌಂಟ್ ಮಾಡಾಯಿತು. ಈಗ ಟುವರ್ಡ್ಸ್ ಹುಂಡರ್ ಮತ್ತೆ ವಾಪಸ್ ಹೊರಡ್ತಾ ಇದ್ದೀನಿ. ಪ್ರಾಬಬ್ಲಿ ಇವತ್ತು ರೀಚ್ ಆಗ್ಬೋದು. ಹಿಚೈಕ್ ಮಾಡಬೇಕು ಅಂತಲೇ ಇದ್ದೀನಿ ಇವತ್ತು, ಯಾಕಂದರೆ ಟೈಮ್ ಕಡಿಮೆ ಇದೆ ನನ್ನ ಹತ್ರ. ಸೊ ಆದಷ್ಟು ಬೇಗ ಇಲ್ಲಿಂದ ಮೂವ್ ಆಗ್ತಾ ಹೋಗಬೇಕಾಗತ್ತೆ. ಸೊ ಲೆಟ್ಸ್ ಗೆಟ್ ಸ್ಟಾರ್ಟೆಡ್. ಸೊ ಇಲ್ಲಿ ಬಂದು ಬ್ರೋಗಳ ಜೊತೆ ತಿಂಡಿ ಮಾಡ್ತಾ ಇದ್ದೀನಿ. ಇವರು ಕನ್ನಡದವರೇ, ಹುಬ್ಳಿಯಿಂದ ಅಲ್ಲೊಬ್ರು. ಓಕೆ, ಇವರು ಅಣ್ಣ, ಇವರು ತಮ್ಮ, ಇಬ್ಬರು ಟ್ರಾವೆಲ್ ಮಾಡ್ತಿದ್ದಾರೆ. ಈ ಥರ ಕಾಂಬಿನೇಷನ್ ತುಂಬ ಕಡಿಮೆ, ಲೈಕ್ ಅಣ್ಣ ತಮ್ಮಂದ್ರೆ ಟ್ರಾವೆಲ್ ಮಾಡೋದು. ಅವ್ರದ್ದು ಮುಂದೆ ಇವಾಗ ರಜೆಯಲ್ಲಿ ಬಂದಿದ್ರು ಈ ಸಲ. ಓಕೆ, ಲದಾಖ್ ಹೊರಡ್ಬೇಕಂತ ಚಾರ್ಜ್ ಮಾಡಿದ್ರು. ಇಬ್ಬರು ಸೀದಾ ಹೊರಟು ಬಂದಿರ್ತೀವಿ. ಸೂಪರ್, ಅಮೇಝಿಂಗ್. ಆಲ್ ದಿ ಬೆಸ್ಟ್ ಇವರಿಗೆ. ಥ್ಯಾಂಕ್ ಯು ಸೊ ಮಚ್ ಬ್ರದರ್. ಓಕೆ, ಥ್ಯಾಂಕ್ ಯು. ಇವ್ರ ಕೈಯಲ್ಲಿ ಅರ್ಧ ಇಲ್ಲ, ತೋರಿಸಿ ಬ್ರೋ, ಹಿಂಗೆ ತೋರಿಸಿ ನೋಡಿ ಅರ್ಧ ಇದೆ ಅಷ್ಟೇ. ಸೀರಿಯಸ್ಲಿ ಅಣ್ಣ ಅವ್ರ ಹತ್ರ ಇದೊಂದು ತೊಗೊಂಡೆ, ಯಾಕಂದರೆ ನೆಕ್ಸ್ಟ್ ಇನ್ನು ಪ್ಯಾಂಗಾಂಗ್ ಲೇಕ್ ಆ ಕಡೆ ಹೋಗ್ತಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಸೊ ಅದಕ್ಕೆ ಅಂತ ಇದನ್ನೊಂದು ತೊಗೊಂಡಿದ್ದೀನಿ. ಭಯ್ಯ ಥ್ಯಾಂಕ್ ಯು. ನಾವು ಕ್ಯಾ ಭಯ್ಯ आपका? ವಿವೇಕ್ ಭೂಷಣ್. ವೇದ್ ಭೂಷಣ್. ನೈಸ್ ಮೀಟಿಂಗ್ ಯು ಭಯ್ಯ. ಥ್ಯಾಂಕ್ ಯು ಸೊ ಮಚ್. ಥ್ಯಾಂಕ್ ಯು ಸೊ ಮಚ್ ಭಯ್ಯ. ಥ್ಯಾಂಕ್ ಯು. ಆ್ಯಂಡ್ ಈಗ ಟುವರ್ಡ್ಸ್ ಹುಂಡರಲ್ಲಿ ಇವತ್ತು ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಇದೆ. ನೋಡೋಣ ಹೌ ಇಟ್ ಗೋಸ್. ಆದಷ್ಟು ಬೇಗ ಹೊರಡಬೇಕು, ಇಲ್ಲಾಂದರೆ ರೀಚ್ ಆಗೋಷ್ಟಲ್ಲಿ ಲೇಟ್ ಆಗುತ್ತೆ ಆ್ಯಂಡ್ ಮತ್ತೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಆಗುತ್ತೆ. ಹಾಂ, ಹೊರಡ್ಬೇಕು ಬ್ರೋ. ಹೇಗಿದೆ ಬ್ರೋ ಪರ್ಫಾರ್ಮೆನ್ಸ್? ಸೂಪರ್ ಆಯಿತು. ಇದೇನಪ್ಪ ಮರ ಹೆಂಗೈತೆ ಅಪ್ಪ, ಸಿಕ್ಕಾಪಟ್ಟೆ ಅಪ್ಪಿದೆ. ಸೊ ಇಲ್ಲಿ ಬ್ರಿಡ್ಜ್ ಏನು ಕಾಣಿಸ್ತಾ ಇದೆಯಲ್ಲ, ಇದನ್ನು CP ಅಂತ ಕರೀತಾರೆ. ಕೆಲವರು CP ಅಂದರೆ ಕ್ಯಾಪ್ಚರ್ಡ್ ಪಾಕಿಸ್ತಾನ ಅಂತಲೂ ಅಂತಾರೆ, ಇನ್ನು ಕೆಲವರು ಕ್ಯಾಪ್ಚರ್ಡ್ ಪೋಸ್ಟ್ ಅಂತ ಕರೀತಾರೆ. ಸೊ ಇದು 1971ಗಿಂತ ಮುಂಚೆ ಪಾಕಿಸ್ತಾನ ಅಂಡರಲ್ಲಿತ್ತಂತೆ. ನಮ್ಮ ಇಂಡಿಯನ್ ಆರ್ಮಿ ಫೈಟ್ ಮಾಡಿ ಮತ್ತೆ ಇದನ್ನು ನಮ್ಮ ಇಂಡಿಯಾದವರೇ ವಶಪಡಿಸ್ಕೊಂಡಿದ್ದಾರೆ. ಸೊ ಈಗ ಹಿಚೈಕ್ ಮಾಡಿಕೊಂಡು ಟುವರ್ಡ್ಸ್ ಹುಂಡರ್ಗೆ ಹೋಗ್ತಾ ಇದ್ದೇನೆ. ಇಲ್ಲಿ ಫುಲ್ಲು ಜಾಮ್ ಆಗಿದೆ. ರೀಸನ್ ಏನು ಅಂತ ಗೊತ್ತಿಲ್ಲ. ಬ್ರಿಡ್ಜ್ ಒಂದು ಸ್ವಲ್ಪ ಏನು ರಿಪೇರಿ ಮಾಡ್ತಾ ಇದ್ದಾರೆ. ಸೊ ಈಗ ನಾನು ಲೇಯಲ್ಲಿದ್ದಾಗ ನನಗೊಬ್ಬರು ಸಜೆಸ್ಟ್ ಮಾಡಿದ್ರು, ಡಿಸ್ಕಿಟ್ ಹತ್ರ ಒಂದು ಒಳ್ಳೆ ಜಾಗ ಇದೆ ಕ್ಯಾಂಪಿಂಗ್ ಮಾಡ್ಕೊಳ್ಳೋದಕ್ಕೆ ಅಂತ. ಸೊ ಈಗ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ.